ಆಕಾಶವಾಣಿ ಮಡಿಕೇರಿ. ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ. ಕಾರ್ಯಕ್ರಮ ಅರೆಭಾಷೆ ಐಸಿರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಸುರುಗೆ ಕೇಳೋ ಕವನ ತೆಕ್ಕಡೆ ಕುಮಾರಸ್ವಾಮಿ ಅವರಿಂದ. ಒಂದೊಂದೇ ನಂಗೆ ಈಗ ಜ್ಞಾನಾದೆ, ಒಂದೊಂದೇ ನಂಗೆ ಈಗ ಜ್ಞಾನಾದೆ, ನಾ ಹುಟ್ಟಿ ಬೆಳೆದ ನನ್ನ ಮುತ್ತಾರು ಮುಡಿ ಗ್ರಾಮ, ಅರೆ ಭಾಷೆಲೆ ಆಡಿ ಪಾಡಿ ಕಲ್ತ ಅಕ್ಷರ ಧಾಮ, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ದೇವಜನ ಚಿನ್ನಪ್ಪ ಮಾಸ್ಟ್ರ ಗಿಂಗ ಎಂಗೋ ಪದ್ಯ, ಪಾರೆಮಜಲ ವಿಶಾಲಾಕ್ಷಿ ಟೀಚರ ಜನಪದ ಕುಣಿತ, ತಮ್ಮಚ್ಚನ ಗೋಪಾಲ ಮಾಸ್ಟ್ರ ಸೈಕಲ್ ಬೆಲ್ಲನ ಶಬ್ದ, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಆತ ಗಣಪ ಈತ ಈಶ, ಈಶನ ಮಗ ಗಣಪ, ಕಮಲಳ ಲಂಗ ಜಳ ಜಳ ಡಣ ಡಣ ಗಂಟೆ ಹೊಡೆತಿತ್ತು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಹಗ್ಗ ಕಟ್ಟಿ ಮಕ್ಕ ಉದ್ದಕ್ಕೆ ಬಾವಿಂದ ನೀರು ಎಳೆತಿದ್ದದು, ಬಕೆಟಿನ ಒಟ್ಟಿಗೆ ತೆಕ್ಕಡೆ ರಮೇಶ ಹೈದ ಬಾವಿಗೆ ಬಿದ್ದದು, ಕೋಡಿ ನೇಮರಾಜು ಹೈದ ಅವನ ಮೇಲೆ ಎಳೆದು ಹಾಕಿದ್ದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಪಾರೆ ಮಜಲು ಮನೆಯಿಂದ ಬೆಂಕಿ ಕೆಂಡ ತಕ ಬರ್ತಿದ್ದದು, ಒಲೆ ಮಟ್ಟು ನಾವು ಉಪ್ಪಿಟ್ಟು ಮಾಡ್ತಿದ್ದದು, ನಿಂಬುಳಿ ಹಿಂಡಿ ಹೋಮ್ ಸಹಾನಾಭವತ್ತು ಹೇಳಿ ತಿಂಬತಿದ್ದದ್ದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಬೆಣ್ಣೆ ಕಡ್ಡಿನ ಚೆಡ್ಡಿ ಜೋಬುಂತ ತೆಗೆದು ಬರೆತಿದ್ದದು, ಸ್ಲೇಟ್ಲಿ ಅಕ್ಷರ ಮಗ್ಗಿ ಕೂಡಿ ಕಳೆದು ಲೆಕ್ಕ ಮಾಡ್ತಿದ್ದದು, ನೀರು ಕಡ್ಡಿ ಗಿಡನ ಉಜ್ಜಿ ಬರ್ದದರ್ನ ತಿಕ್ಕುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ನಾಯಿ ಮೂಳೆ ನರಿ ದ್ರಾಕ್ಷಿ ಕತೆ, ಬಾರಲೆ ಹಕ್ಕಿ ಮಂಗನ ಉಪವಾಸ, ಸೋಮಣ್ಣ ಗೌಡ್ರ ನಾಯಿ ಪಂಚೆ ಎಳೆದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಸ್ಕೂಟ್ರು ಜೀಪು ಅಪರೂಪಕ್ಕೆ ದಾರಿಲಿ ಹೋತಿದ್ದದು, ಯಾಗಾರು ಒಮ್ಮೆ ವಿಮಾನ ಆಕಾಶಲಿ ಹಾರ್ತಿದ್ದದು, ಆಗ ನಾವೆಲ್ಲ ಕೂಗು ಹಾಕೊಂಡು ಟಾಟಾ ಮಾಡ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಚಿಣಿ ದಾಂಡು ಕಬಡ್ಡಿ ಚೆಂಡು ಆಡ್ತಿದ್ದದು, ಹೊಟ್ಟ ಹಾಕಿ ಕುಪ್ಪಿಗೋಲಿ ಹೊಡೆತಿದ್ದದು, ಭೂತಾಳಿ ಹುರಿ ಹಗ್ಗಲಿ ಪ್ಯಾರ್ಲಕಾಯಿ ಬುಗುರಿ ಬಿಡ್ತಿದ್ದದ್ದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಕಳ್ಳ ಪೊಲೀಸ್ ಲಗೋರಿ ಬೆರ್ಸುವ ಆಟ, ಕುಂಟೆ ಬಿಲ್ಲೆ ಚಿಲುಕಿ ಕಣ್ಣ ಮುಚ್ಚಾಲೆ ಕಾಡೆ ಗೂಡೆ, ಉಪ್ಪು ಮೂಟೆ ಗಾಡಿ ಹೊಡೆದು ಓಡುವ ಆಟ, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಇಪ್ಪುಲಿ ರಂಜಳ ಕರ್ಮಜ ಹಣ್ಣು, ಹಾಲೆ ಹುಣಸುಳಿ ಮಾಯನ ಕಾಯಿ, ಬಡಿಗೆಲಿ ಬಡ್ಚಿ ಜೋಬುಲಿ ತುರುಕುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಹಲ್ಸಿನ ಹಣ್ಣದು ಕೂಗಲೆ ಹಿಟ್ಟು, ಪತ್ರೊಡೆ ಕಜಾಯ ಸೂಸಲೆ ಹಿಟ್ಟು, ಹಲ್ಸಿನಕಿ ಪೊಜ್ಜಿ ಪೊಕ್ಕೊಳ ರೊಟ್ಟಿ, ನಂಗೆ ಒಂದೊಂದೇ ಈಗ ಜ್ಞಾನಾದೆ. ನಾಯಿ ಮರಿ ಅಳುಂಬುಗೆ ಉಪ್ಪು ಹಾಕಿ ಸುಟ್ಟದು, ಎಸಂಡು ಒಲೆಗೆ ಹಾಕಕನ ಕರೆಂಟ್ ಬಾತಿದ್ದದು, ಕೊಟ್ಟು ಮುಡುಚ ಹಕ್ಕಿನ ಉಪ್ಪು ಮೆಣಸು ಹಾಕಿ ಸುಟ್ಟು ತಿಂದದ್ದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಡ್ರೋಂಟ್ರು ಕಪ್ಪೆನ ಕೊಂದು ಕಪ್ಪೆ ಕೋಲು ಹಾಕಿದ್ದು, ಎಸಂಡು ಕೊಂಬುಲಿ ಕೈಗೆ ಅಂಬ್ರಿಸಿದು, ಮೋಟೆ ಒಳಗಿಂದ ಬೊಡ್ಡತ ಮೀನು ಎಳೆದು ನೆಲಕ್ಕೆ ಬಡ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಹಲ್ಸಿನ ಮರಲಿದ್ದ ಕುಂಡತಂಗೆ ಕಲ್ಲು ಹೊಡೆದದ್ದು, ಕಿರುಕೋಳಿನ ಸಿಡಿ ಹಾಕಿ ಹಿಡಿಯುತ್ತಿದ್ದದು, ಚೆರ್ಗು ಮೀನಿನ ತೋಡುಂದ ಪಚ್ಚೆಲಿ ಗೋಚುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಪೇರ್ಲಕಾಯಿ ಚೋಳಿಕಾಯಿ ಪಪ್ಪಾಯಿ ತಿಂದು ಹೊಟ್ಟೆ ತುಂಬಿಸುತ್ತಿದ್ದದು, ಹುಳಿ ಚೊಲ್ಲಿ ತೋಳೆ ಬುಡ್ಸಿ ಸಣ್ಣ ಮೆಣಸು ಉಪ್ಪು ಹಾಕುತ್ತಿದ್ದದು, ನೀರು ಆಂಬರ ಚಂಡ್ರು ಪುಳಿ ಸೊರ್ಕೊಂಡು ಉಂಬುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಸುರುಳಿ ಬೆಳ್ಜಿರ ಹೆಗ್ಗಳಂಬು ಬೆಳಿಗ್ಗೆ ಎದ್ದು ಹುಡುಕುತ್ತಿದ್ದದು, ಕಲ್ಲು ಮಗುಚಿ ಕಕ್ಕಡ ಎಸಂಡು ಹಿಡಿಯುತ್ತಿದ್ದದು, ಹುತ್ತ ಮುಜಂಟಿ ಕೋಲು ಜೇನು ತಿಂದು ತಲೆಗೆ ತಿಕ್ಕುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಸ್ಕೂಲಿಂದ ಬಂದಾಗೆ ಒಣಗಿಲು ರೊಟ್ಟಿಗೆ ಜಗಳ ಆಡ್ತಿದ್ದದು, ತರಕಾರಿ ತೋಟಂದ ಸೌಂತೆಕಾಯಿ ಕದ್ದು ತಿಂಬತಿದ್ದದು, ಅಕ್ಕಿ ಗೆಣಸು ತೀನ ಗೆಣಸು ಕಾಡಿಂದ ಎಳ್ಳಿ ತಾತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಆಲದ ಮರದ ಬುಡಲಿ ಸತ್ಯನಾರಾಯಣ ಪೂಜೆ ಆತಿದ್ದದು, ಕೊಡೆಕಲ್ಲು ಗಣಪತಿ ಮಾವಂಗೆ ದೇವರು ಬರ್ತಿದ್ದದು, ಪ್ರಸಾದ ತಿಂದು ನೈವೇದ್ಯ ಕುಡಿದು ಚೆಡ್ಡಿಗೆ ತಿಕ್ಕುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಮರ್ಗಿಲಲ್ಲಿ ಗಂಜಿ ಹೊಯ್ದು ಹಂದಿನ ಕುಟ್ಟಿಬಾತ ಕರೆತಿದ್ದದು, ಕುದುಕ ಹೂಂಜಕೋಳಿನ ಹೊತ್ತುಕೊಂಡು ಹೋತಿದ್ದದು, ಟಾಮು ಟೈಗ ಕರಿಯ ನಾಯಿನ ಬುಟ್ಟು ಚೂ ಕೂಡುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಶಿವರಾತ್ರಿ ಹಬ್ಬಲಿ ದನದ ತಟ್ಟೆ ಕಟ್ಟಿ ಕುಣಿಯುತ್ತಿದ್ದದು, ಹುತ್ತರಿ ಹಬ್ಬಲಿ ಕಾಪಾಳ ಅಂಗರೆ ಮುಡ್ಸಿಕೆ ಬಾತಿದ್ದದು, ಉಗಾದಿ ಹಬ್ಬಲಿ ಕಾಯಿಗೆ ಕಲ್ಲು ಹೊಡೆಕನ ಚೂರು ಹೆರ್ಕುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಹಂದಿ ಸುಡಿಕೆ ಹುಲ್ಲುಕಂತೆ ಹೊತ್ತುಕೊಂಡು ಬಾತಿದ್ದದು, ಅಪ್ಪ ಕೋಳಿನ ಕುತ್ತಿಗೆ ತಿರುಟಿ ಅಚ್ಚುಕಟ್ಟು ಮಾಡ್ತಿದ್ದದು, ಹಾಲುಗೆಂಡೆ ಕೋಳಿ ಮೊಟ್ಟೆ ಸಾರು ಅವ್ವ ಮಾಡ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ನಾಟಿ ಗದ್ದೆಲಿ ನಾಟಿ ಮಾಡವು ಹೊಯ್ಯೋ ಹಾಕುತ್ತಿದ್ದದು, ಓಡಿ ಮುಂದೆ ಬಂದವಿಕೆ ಬಾಳೆಗೊನೆ ಕಾಯಿ ಕೊಡ್ತಿದ್ದದು, ಹಲ್ಸನಕ್ಕಿ ಹೊದ್ರಿ ಕಾಯಿ ಹೋಳು ಬಾಳೆಹಣ್ಣು ತೊಪ್ಪಿಲಿ ತುಂಬಿಸಿ ತಿಂಬತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಬಾಣೆಲಿ ಕೇರೆ ಹಾವು ಕಾಟಿಮುರ್ಕ ಹಾವು ಎಣೆ ತೆಗೆತಿದ್ದದು, ಸತ ದನ ತಿಂಬಕ್ಕೆ
ಕಾಲಕ್ಕೆ ಗದ್ದೆಲಿ ಹದ್ದುಗ ಬಾತಿದ್ದದು, ಕೋಳಿ ಪಿಳ್ಳೆನ ಕಾಗೆ ಕೀರಿ ಗಿಡಂಗ ಹೊರುತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಕಟ್ಲು ಅಡಿಲಿ ಅಪ್ಪ ಹೊಡೆದದಿಕ್ಕೆ ಅಡಂಗಿ ಕುದ್ದದು, ಕತ್ತಲೆ ಕೋಂಬರಲ್ಲಿ ಗುಮ್ಮ ಆಟ ಆಡುಕನ ತಲೆ ಹೆಟ್ಟಿದ್ದು, ಅಟ್ಟಲಿದ್ದ ಬಾಳೆಗೋನೆಯಿಂದ ಹಣ್ಣು ಮುರಿದು ತಿಂಬತ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಚಾಂಪನ ಸಾವುಲಿ ನೆಕ್ಕಿ ಸೊಪ್ಪು ಕೊಂಬೆ ಮುರಿದು ತಂದದು, ನೀರು ನೆರಳಿಗೆ ಮಡಗಿದಲ್ಲಿ ಚಾಮೆವನ ಕೊಲೆ ಬಂದು ಹೋದು, ಕಣ್ಣು ಹೊರಡಿಸಿಕೊಂಡಿದ್ದ ಹೆಣನ ಕನ್ಸಲಿ ನೋಡಿ ಹಲ್ಕಿ ಬಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಚೊಂಬುಲಿ ನೀರು ತಕೊಂಡು ಕಾಫಿ ತೋಟಕ್ಕೆ ಓಡ್ತಿದ್ದದು, ಓದಿ ಕಾದೆತ್ತ ಅಲ್ಲೇ ಸುಮಾರು ಹೊತ್ತು ಕೂರ್ತಿದ್ದದು, ಹಿಂದೆಂದ ಹಂದಿ ಬಂದು ಉಂದಿ ಹಾಕಿದ್ದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಬೀರಿ ಹಿಡಿದು ಖಾಲಿ ಬೆಂಕಿ ಪಟ್ಟಿ ಒಳಗೆ ಹಾಕಿದ್ದು, ಜೇನು ನೊಣದ ಸೊಂಟಕ್ಕೆ ನೂಲು ಕಟ್ಟಿ ಹಾರಿಸುತ್ತಿದ್ದದು, ಬೆಂಜಣ ಕಡಂದು ಗೂಡಿಗೆ ಕಲ್ಲು ಹೊಡೆದು ಓಡ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಸಣ್ಣ ಮಕ್ಕಳ ಕೊಡೆಗೆ ಉರ್ಕೊಳ್ಳಿ ಮಕ್ಕ ಗುನ್ನ ಹಾಕುತ್ತಿದ್ದದು, ನೀರಲ್ಲಿ ಆಟ ಆಡ್ದಕ್ಕೆ ಶೀತ ಜ್ವರ ಬರ್ತಿದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಪೆಬ್ಬುಲಿ ಕಾಡು, ದೊಡ್ಡ ಕಾಡು, ದೇವರ ಕಾಡು ಊರುಲಿ ಇದ್ದದು, ಎಲ್ಲವೂ ಗದ್ದೆ ಹೂಡಿ ಬೀಜ ಹಾಕಿ ನಾಟಿ ಮಾಡ್ತಿದ್ದದು, ಹಿರಿಯರ ಮೇಲೆ ಕಿರಿಯವುಕ್ಕೆ ಭಯ ಭಕ್ತಿ ಇದ್ದದು, ಒಂದೊಂದೇ ನಂಗೆ ಈಗ ಜ್ಞಾನಾದೆ, ಒಂದೊಂದೇ ನಂಗೆ ಈಗ ಜ್ಞಾನಾದೆ. ಇನ್ನು ಕೇಳೋ ಹೊದ್ದೆಟ್ಟಿ ಭವಾನಿ ಶಂಕರ್ ಅವು ಬರೆದ ಹಾಡು. ಹಾಡ್ದವು BA ಗಣೇಶ್ ಮತ್ತೆ ಕಡ್ಲೆರ ತುಳಸಿ ಮೋಹನ್. ಏನಂತ ಹೇಳುದು ಮಾರಯ್ಯ, ನಾ ಏನಂತ ಹೇಳುದು ಮಾರಯ್ಯ, ನುಡಿದೆ ಹೀಗೊಂದು ಬರುವ ಮಳೆನ ಏನಂತ ಹೇಳುದು ಮಾರಯ್ಯ, ನುಡಿದೆ ಹೀಗೊಂದು ಬರುವ ಮಳೆನ ಏನಂತ ಹೇಳುದು ಮಾರಯ್ಯ, ನಾ ಏನಂತ ಹೇಳುದು ಮಾರಯ್ಯ. ಈ ಸಲ ಹೊಡೆದ ಮಳೆನ ರಸಕ್ಕೆ ಸರ್ವನು ನಾಶ ಮಾರಯ್ಯ, ಗುಡ್ಡ ಬೆಟ್ಟ ಕರ್ದು ಮಳೆಗೆ ಎಲ್ಲಾನು ಹೋದಲ್ಲಿ ಮಾರಯ್ಯ, ಅದು ಎಲ್ಲಾನು ಹೋದಲ್ಲಿ ಮಾರಯ್ಯ, ಅದು ಎಲ್ಲಾನು ಹೋದಲ್ಲಿ ಮಾರಯ್ಯ. ಮನೆ ಮಠ ಎಲ್ಲ ಕೊಚ್ಚಿಟ್ಟು ಹೋಗ್ಬಿಟ್ಟು ಹಿಂಗೊಂದು ಮಳೆನ ಮಾರಯ್ಯ, ಬೆಳೆದ ಬೆಳೆಗೆಲ್ಲ ನೀರಲ್ಲಿ ಹೋಗ್ಬಿಟ್ಟು ಯಾಕೆ ಹೇಳಲಿ ಮಾರಯ್ಯ, ಅದು ಯಾಕೆ ಹೇಳಲಿ ಮಾರಯ್ಯ. ಭತ್ತ ಬೆಳೆಸುವ ನಮ್ಮ ಹಳ್ಳಿಗ ರೈತರ ಪಾಡೆಂತ ಮಾರಯ್ಯ, ಕದ್ರಾಟ ಬಗ್ಗೆ ನೀರಲ್ಲಿ ಕರಗಿದೆ, ಹಾಳಾಗಿ ಹೋತಲ್ಲೆ ಮಾರಯ್ಯ, ಅದು ಹಾಳಾಗಿ ಹೋತಲ್ಲೆ ಮಾರಯ್ಯ. ಅನಕರಿಗೆಲ್ಲ ಮೇಯಕ್ಕೆ ಹುಲ್ಲು, ಎಲ್ಲಿಟ್ಟು ಹೇಳಲಿ ಮಾರಯ್ಯ, ಕಣಿಗೆಲ್ಲ ತುಂಬಿದ ಹಳ್ಳನೆ ಆಗಿ ದಾಟಿಗೆ ಆದುಲ್ಲೆ ಮಾರಯ್ಯ, ಅಲ್ಲಿ ದಾಟಿಗೆ ಆದುಲ್ಲೆ ಮಾರಯ್ಯ. ಎಲ್ಲಾನು ಕಳ್ಕೊಂಡ ಜೀವನ ಎಂತಕ್ಕೆ, ಖಂಡಿತ ಬೇಡದು ಮಾರಯ್ಯ, ನಮ್ಮ ದೇವರಂತ ಹೇಳೋಕ್ಕೆ ಆದುಲ್ಲೇ, ಹಂಗಾಟೂರಿದ ಮಾರಯ್ಯ, ಅದು ಹಂಗಾಟೂರಿದ ಮಾರಯ್ಯ, ಇದು ಹಂಗಾಟೂರಿದ ಮಾರಯ್ಯ. ಏನಂತ ಹೇಳೋದು ಮಾರಯ್ಯ, ನಾ ಎಂತಾನು ಹೇಳೋದು ಮಾರಯ್ಯ, ದುಡ್ದೆ ಹೀಗೊಂದು ಬರುವ ಮಳೆನ ಏನಂತ ಹೇಳೋದು ಮಾರಯ್ಯ, ನಾ ಏನಂತ ಹೇಳೋದು ಮಾರಯ್ಯ, ಏನಂತ ಹೇಳೋದು ಮಾರಯ್ಯ, ನಾ ಏನಂತ ಹೇಳೋದು ಮಾರಯ್ಯ, ದುಡ್ದೆ ಹೀಗೊಂದು ಬರುವ ಮಳೆನ ಏನಂತ ಹೇಳೋದು ಮಾರಯ್ಯ, ನಾ ಏನಂತ ಹೇಳೋದು ಮಾರಯ್ಯ. ಪದಸಿರಿ. ಇಂದಿನ ಪದ ಚುಂಗಡಿ. ಚುಂಕಡಿ ತೆಲ್ರೆ ಚಿಲ್ಲರೆ ಪಾವಲಿ ದುಡ್ಡು. ಇಲ್ಲಿ ಮುಟ ಅರೆಭಾಷೆ ಐಸಿರಿ ಕೇಳ್ದರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ
ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮುಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.